ಹಾಯ್ ಫ್ರೆಂಡ್ಸ್, ಇವಾಗ ಮಂಡಿ ನೋವು ಅನ್ನೋದು ಏಜ್ ಆದವರಲ್ಲಿ ಮಾತ್ರ ಅಲ್ಲ, ಹೆಚ್ಚಾಗಿ ಎಲ್ಲರಲ್ಲಿ ಕಾಣಲಿಕ್ಕೆ ಸಿಗ್ತದೆ, ಅದರಲ್ಲೂ ಕೂಡ ಯಂಗ್ಸ್ಟರಲ್ಲಿ ಜಾಸ್ತಿ. ಈ ಮಂಡಿ ನೋವನ್ನು ಕೇವಲ ಒಂದು ಎಲೆಯಿಂದ ನಾವು ಕಡಿಮೆ ಮಾಡಿಕೊಳ್ಬೋದು, ಅದು ಹೇಗೆ ಅಂತೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು ಹೇಗೆ ಅಂತ ಹೇಳಿ ತೋರಿಸಿಕೊಡ್ತೇನೆ. ತುಂಬ ಇಂಟ್ರೆಸ್ಟಿಂಗ್ ಆದ ವಿಡಿಯೋ, ನೀವು ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ರಿಲೇಟಿವ್ಸ್ ಜೊತೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ವಿಡಿಯೋ ಮಾಡೋಕ್ಕಿಂತ ಮೊದಲು ನನ್ನೊಂದು ಸಣ್ಣ ರಿಕ್ವೆಸ್ಟ್, ನಮ್ಮ ಕರಾವಳಿ ಮಿರರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ನಮ್ಮ ಫೇಸ್ಬುಕ್ಕಲ್ಲಿ ಕೂಡ ಕರಾವಳಿ ಮಿರರ್ ಪೇಜ್ ಇದೆ, ಅದನ್ನು ಕೂಡ ಫಾಲೋ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡುವ. ನಾನು ಆಶಾ ಉಡುಪ ಕಟೀಲ್, ವೆಲ್ಕಮ್ ಬ್ಯಾಕ್ ಟು ಕರಾವಳಿ ಮಿರರ್. ನೋಡಿ, ಇದು ಎಕ್ಕದ ಎಲೆ, ಇದು ಎಕ್ಕದ ಗಿಡ, ಹೀಗಿರ್ತದೆ ನೋಡಿ. ಇದು ನಾವು ಎಲೆ ತೆಗೆದಾಗ ಫುಲ್ ಹಾಲು ಹಾಲು ಬರ್ತದೆ, ತುಂಬ ಫ್ರೆಶ್ ಆದ ಗಿಡ ನೋಡಿ, ತುಂಬ ಹಸಿರು ಸೀರೆ ಕಾಣ್ತದೆ ನಮಗೆ. ಈ ಎಕ್ಕದ ಎಲೆಯನ್ನು ಯೂಸ್ ಮಾಡಿಕೊಂಡೆ ನಾವು ಇವತ್ತು ಮಂಡಿ ನೋವಿಗೆ ಮದ್ದು ಮಾಡುವಂಥದ್ದು. ಇದರಿಂದ ತುಂಬ ಅನುಪಯೋಗ ಇದೆ. ಎಕ್ಕದ ಗಿಡ ಉಂಟಲ್ಲ, ಎರಡು ಟೈಪಲ್ಲಿ ಇರ್ತದೆ, ಒಂದು ಬಿಳಿ ಹೂ ಬಿಡುವಂಥದ್ದು, ಹಾಗೆಯೇ ಪಿಂಕ್ ಕಲರ್ ಹೂ ಕೂಡ ಬಿಡ್ತದೆ. ಇದು ಬಿಳಿ ಹೂ ಬಿಡುವಂತಹ ಎಕ್ಕದ ಗಿಡ. ಈ ಎಕ್ಕದ ಎಲೆಯಿಂದ ನಾನಿವತ್ತು ನಿಮಗೆ ಮಂಡಿ ನೋವು, ಹಾಗೆಯೇ ಸೊಂಟ ನೋವು, ವ್ರಿಸ್ಟ್ ಪೇನ್, ಹಾಗೆ ಜಾಯಿಂಟ್ ಪೇನ್, ಎಲ್ಲದಕ್ಕೂ ಕೂಡ ಒಳ್ಳೆ ಮನೆ ಮದ್ದು ಹೇಗೆ ಅಂತೇಳಿ ಮಾಡಿ ತೋರಿಸ್ತೇನೆ. ಈ ಮನೆ ಮದ್ದಿಗೆ ಸ್ವಲ್ಪ ಎಳ್ಳೆಣ್ಣೆ, ಹಾಗೆಯೇ ಒಂದು ಚಮಚದಷ್ಟು ಅರಶಿನ, ಹಾಗೆ ಒಂದು ಆಲೂವೆರನ್ನು ತಗೊಂಡಿದ್ದೇನೆ. ನೋಡಿ, ಇದು ಮನೆಯಲ್ಲಿ ಬೆಳೆದಂತಹ ಆಲೂವೆರ, ತುಂಬಾ ಫ್ರೆಶ್ ಆಗಿದೆ. ಇದರ ಸೈಡಲ್ಲಿರುವಂತಹ ಮುಳ್ಳನ್ನು ನಾವು ತೆಗೆದುಕೊಳ್ಳುವ. ನಿಮ್ಮ ಹತ್ರ ಇಲ್ಲ ಅಂತ ಹೇಳಿ ಆದರೆ ನೀವು ಅಂಗಡಿಯಿಂದ ತಂದಂತಹ ಒಂದು ಆಲೂವೆರ ಜೆಲ್ ಅನ್ನು ಕೂಡ ಉಪಯೋಗಿಸ್ಬೋದು. ಆದರೆ ಫ್ರೆಶ್ ಆಗಿ ಮಾಡೋದ್ರಿಂದ ಅದರಿಂದ ಎಫೆಕ್ಟ್ ಕೂಡ ಜಾಸ್ತಿ ಇರ್ತದೆ. ಆಲೂವೆರೆಯನ್ನು ಬೆಳೆಸಲಿಕ್ಕೆ ತುಂಬ ಕಷ್ಟ ಇಲ್ಲ. ಒಂದು ಪಾಟಲ್ಲಿ ಒಂದು ಗಿಡ ನೆಟ್ಟರೆ ಸಾಕು, ಒಂದು ವರ್ಷದೊಳಗೆ ಉಂಟಲ್ಲ 15-20 ಗಿಡ ಅದು ತನ್ನಷ್ಟಕ್ಕೆ ಬೆಳ್ಕೊಳ್ತದೆ. ಆಲೂವೆರೆಯಿಂದ ಉಂಟಲ್ಲ, ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಇದರಿಂದ ಸ್ಕಿನ್ನಿಗೆ ಕೂಡ ತುಂಬಾ ಒಳ್ಳೆಯದು, ಹಾಗೆಯೇ ಹೇರ್ ಫಾಲ್ ಆಗುವಾಗ ಕೂಡ ಅದನ್ನು ತಡೆಯಲಿಕ್ಕೆ ಕೂಡ ಇದನ್ನು ಉಪಯೋಗಿಸ್ತೇವೆ. ನೋಡಿ, ನಾನು ಆಲೂವೆರವನ್ನು ಇಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಇಟ್ಟುಕೊಂಡಿದ್ದೇನೆ. ಅದಕ್ಕೆ ಒಂದು ಚಮಚ ಆಗುವಷ್ಟು ಅರಶಿನ ಕೂಡ ಹಾಕಿಕೊಳ್ತೇನೆ, ಹಾಗೆಯೇ ಒಂದು 2 ಚಮಚ ಆಗುವಷ್ಟು ಎಳ್ಳೆಣ್ಣೆಯನ್ನು ಕೂಡ ಬೆರೆಸಿಕೊಳ್ತೇನೆ. ಈ ಎಳ್ಳೆಣ್ಣೆ ತುಂಬಾ ಒಳ್ಳೆಯದು, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ನಮಗೆ ಮಂಡಿ ನೋವೆಲ್ಲ ಇದ್ದರೆ ಖಾಲಿ ಎಳ್ಳೆಣ್ಣೆ ಹಾಕಿ ಮಸಾಜ್ ಮಾಡಿದರೆ ಕೂಡ ಒಳ್ಳೆ ರಿಲೀಫ್ ಸಿಗ್ತದೆ. ಎಳ್ಳೆಣ್ಣೆ ಉಂಟಲ್ಲ, ಅಷ್ಟೊಂದು ಪವರ್ ಇದೆ. ನೋಡಿ, ಈ ಮೂರನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2-3 ದಿವಸಗಳ ಕಾಲ ಕೂಡ ಹೀಗೆ ನೆಡ್ಬೋದು, ಏನು ಹಾಳಾಗೋದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ನಾವು ಎಳ್ಳೆಣ್ಣೆಯನ್ನು ಯೂಸ್ ಮಾಡ್ತೇವೆ. ಎಳ್ಳೆಣ್ಣೆ ಉಂಟಲ್ಲ, ಪ್ರಿಸರ್ವೇಟಿವ್ ಒಂದು ಪವರ್ ಅನ್ನು ಹೊಂದಿದೆ. ಹಾಗಾಗಿ ಏನು ಐಟಮ್ ಕೂಡ ನಾವು ಎಳ್ಳೆಣ್ಣೆ ಹಾಕಿಟ್ರೆ ಬೇಗ ಹಾಳಾಗೋದಿಲ್ಲ. ಈ ಜೆಲ್ಲನ್ನು ಎಷ್ಟು ನಾವು ಸ್ಮೂತ್ ಮಾಡಲಿಕ್ಕೆ ಆಗ್ತದೆ ಅಷ್ಟು ಸ್ಮೂತ್ ಆಗಿ ಪೇಸ್ಟ್ ಬರೋ ಥರ ರೆಡಿ ಮಾಡಿಕೊಳ್ಬೇಕು. ಇದನ್ನು ಮತ್ತೆ ಬಿಸಿ ಎಲ್ಲ ಮಾಡಲಿಕ್ಕಿಲ್ಲ, ಹಾಗೇನು ಹಚ್ಚುವಂಥದ್ದು. ನೋಡಿ, ಇಷ್ಟು ಸಾಕಾಗ್ತದೆ. ನೋಡಿ, ನಾನಿಲ್ಲಿ ಕಾವಲಿಟ್ಟಿದ್ದೇನೆ ಸ್ವಲ್ಪ ಬಿಸಿಯಾಗಲಿ. ನಾವು ಬಿಸಿ ಆದ ನಂತರ ಇಲ್ಲಿ ಎಳ್ಳೆಣ್ಣೆಯನ್ನು ಹಾಕಲಿಕ್ಕಿದೆ. ನಾನು ಎಲ್ಲ ಕಡೆಯಲ್ಲಿ ಉಂಟಲ್ಲ ಎಳ್ಳೆಣ್ಣೆಯನ್ನು ಯೂಸ್ ಮಾಡ್ತೇನೆ. ಯಾಕಂತ ಹೇಳಿದರೆ ನಾವಿಲ್ಲಿ ಮಂಡಿ ನೋವಿಗೆ ಮದ್ದು ಮಾಡ್ತಾ ಇರುವಂಥದ್ದು. ಮಂಡಿ ನೋವು ಅಥವಾ ಎಲ್ಲಿ ಜಾಯಿಂಟ್ ಪೇನ್ ಇದ್ದರೆ ಕೂಡ ನಾವು ಎಳ್ಳೆಣ್ಣೆಯನ್ನು ಯೂಸ್ ಮಾಡೋದ್ರಿಂದ ಒಳ್ಳೆ ಬೆನಿಫಿಟ್ ಇದೆ. ನೋಡಿ, ಕಾವಲು ಬಿಸಿಯಾಗಿದೆ, ಸ್ವಲ್ಪ ಎಳ್ಳೆಣ್ಣೆಯನ್ನು ಎಲ್ಲ ಕಡೆಗೆ ಸವರಿಕೊಳ್ತೇನೆ. ನೋಡಿ, ಎಕ್ಕದೆಲೆ ಉಂಟಲ್ಲ, ಇದನ್ನು ಚೆನ್ನಾಗಿ ಒರೆಸಿಕೊಂಡು ತೊಳೆದೆಲ್ಲ ತಗೊಂಡು ಬಂದಿದ್ದೇನೆ. ಹುಳಿ ಪಟ್ಟಿರ್ತದೆ, ಅದನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಬೇಕು. ನೋಡಿ, ಈ ಕಾವಲಿಗೆ ಎಲೆಯನ್ನು ಹೀಗೆ ಮಗುಚಿ ಹಾಕಬೇಕು. ಈ ಎಲೆಯನ್ನು ಉಂಟಲ್ಲ ಗಿಡದಿಂದ ಕೀಳ್ಬೇಕಾದ್ರೆ ತುಂಬಾ ಕೇರ್ಫುಲ್ ಆಗಿ ನಾವು ತೆಗಿಬೇಕು. ಯಾಕಂದ್ರೆ ಇದರಲ್ಲಿ ಹಾಲು ಬಿಡ್ತದೆ, ಆ ಹಾಲು ಉಂಟಲ್ಲ ಕಣ್ಣಿಗೆ ತುಂಬಾ ಎಫೆಕ್ಟ್. ಹಾಗಾಗಿ ನಾವು ನೋಡಿಕೊಂಡು ಮಾಡಬೇಕು. ಈ ಎಲೆ ಉಂಟಲ್ಲ ಎಳ್ಳೆಣ್ಣೆಯನ್ನು ಚೆನ್ನಾಗಿ ಹೀರಿಕೊಳ್ಬೇಕು. 2 ಸೈಡಲ್ಲಿ ಹೀಗೆ ಬಿಸಿ ಮಾಡಿದರೆ ಆಯಿತು. ಸ್ವಲ್ಪ ಬಿಸಿ ಮಾಡಬೇಕು, 2-3 ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲಿ ಬಿಸಿ ಮಾಡ್ಕೋಬೇಕು. ಹೀಗೆ ಬಿಸಿ ಮಾಡಿಕೊಳ್ಳೋದ್ರಿಂದ ಈ ಎಕ್ಕದ ಎಲೆಯದ್ದು ಸತ್ವ ಎಲ್ಲ ಬಿಡ್ತದೆ. ಅಂದರೆ ಕಾಲು ನಾವು ಎಲೆ ಹಾಕೋದ್ರ ಬದಲು ಹೀಗೆ ಬಿಸಿ ಮಾಡಿ ಹಾಕಿದರೆ ಅದರಿಂದ ನಮಗೆ ಬೆನಿಫಿಟ್ ಜಾಸ್ತಿ. ನೋಡಿ, ಇದಾಗಿದೆ. ಇನ್ನು ಹೇಗೆ ನಾವು ಹಚ್ಚೋದು, ಈ ಎಲೆಯನ್ನು ಹೇಗೆ ಕಟ್ಟಿಕೊಳ್ಳೋದು ಅಂತ ಹೇಳಿ ನಾನು ನಿಮಗೆ ಒಂದು ಡೆಮೋ ತೋರಿಸ್ತೇನೆ. ಈ ಆಲೂವೆರ ಜೆಲ್ಲನ್ನು ಮಂಡಿಗೆ ಚೆನ್ನಾಗಿ ಮಸಾಜ್ ಮಾಡಬೇಕು. ಹಾಗೆ ಮಸಾಜ್ ಮಾಡೋದ್ರಿಂದ ಸ್ವಲ್ಪ ನಮಗೆ ರಿಲೀಫ್ ಸಿಗ್ತದೆ.
ಇನ್ನು ನಾವು ಬಿಸಿ ಮಾಡಿದ ಎಲೆಯನ್ನು ಹೀಗೆ ಉದ್ದಾಗಿ ಇಟ್ಕೊಳ್ಬೇಕು, ಅಂದರೆ ಎಲ್ಲಿ ನಮಗೆ ನೋವು ಬರ್ತದೆ ಅಲ್ಲಿ ಫುಲ್ ಕವರ್ ಮಾಡಿಕೊಳ್ಬೇಕು. ಬಿಸಿ ಇರಬೇಕಾದ್ರೆ ಹೀಗೆ ಕಟ್ಟಿಕೊಂಡ್ರೆ ಆ ಶಾಖ ಉಂಟಲ್ಲ, ಹೀಗೆ ನಮ್ಮ ಮದ್ದು ಹಾಗೆ ಶಾಖ ಎರಡು ಕೂಡ ಚೆನ್ನಾಗಿ ಮಿಕ್ಸ್ ಆಗಿ ಒಳಗೆ ಇರುವ ಜಾಯಿಂಟ್ ಪೇನ್ ಏನಿರ್ತದೆ ನೋಡಿ, ಅದು ಕಡಿಮೆ ಆಗಲಿಕ್ಕೆ ತುಂಬಾ ಹೆಲ್ಪ್ಫುಲ್ ಆಗ್ತದೆ. ಇದನ್ನು ಹೀಗೆ ಒಂದು ಸಣ್ಣದಾದಂಥ ಒಂದು ನೂಲಲ್ಲಿ ಹೀಗೆ ಕಟ್ಟಿಕೊಳ್ಳೋದ್ರಿಂದ ನಾವೇನಾದರೂ ಹೊರಗಡೆ ಹೋಗ್ತಾ ಇರಬೇಕಾದ್ರೆ ಬೀಳ್ತದನ್ನು ಹೆದರಿಕೆ ಕೂಡ ಇರುವುದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಎಕ್ಕದ ಎಲೆಯಿಂದ ಮಂಡಿ ನೋವು ಹಾಗೆ ಜಾಯಿಂಟ್ ಪೇನ್ಸ್, ರಿಸ್ಟ್ ಪೇನ್ ಎಲ್ಲ ಹೇಗೆ ಕಮ್ಮಿ ಮಾಡ್ಬೋದು ಅಂತ ಹೇಳಿ, ನೀವು ಈ ಥರ ಮನೆ ಮದ್ದು ಮಾಡಿಕೊಂಡ್ರೆ ನಿಮಗೆ ಮಂಡಿ ನೋವು ಕ್ರಮೇಣ ನಿವಾರಣೆ ಆಗ್ತದೆ. ಮತ್ತು ನೀವು ಯಾವ ಸ್ಟೆಪ್ಪಲ್ಲಿ ಹತ್ತಿದ್ರು ಕೂಡ, ಯಾವ ಚಿಕ್ಕ ಮಕ್ಕಳ ಜೊತೆ ಆಡಿದರೂ ಕೂಡ ಏನು ಗಂಟು ನೋವು ಬರೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ರಿಲೇಟಿವ್ಸ್ ಜೊತೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ಹೀಗೆ ಯಾರಾದರೂ ನಮ್ಮ ಚಾನೆಲ್ನ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹೀಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡ್ತಾ ಇರಿ. ಥ್ಯಾಂಕ್ ಯು.